यस द्वितीय सेमीफाइनल पंद्य चिंचली मायका इन कड़े मेकली यल्लवा यारिगे यार वलितर खादु नडुव निरीक्षेयल्ली कातुरदिंद कुळितिरुव कबड्डी अभिमानिगळु मेकली कबड्डी वैभवद सीजन मूरर अंतिम घट्ट इन्नेनु केलवे क्षणगळल्लि स्वागतवाद जनसागर हरिद जनसागर मूडी बरतिरुव कुंदानगरी बेल्लद नाडु बेळगावी जिल्लेय रायबाग तालूकिन सुक्षेत्र मेकली ग्रामदल्लि श्री यल्लम्मा देवी जात्रा महोत्सव निमित्तवागि न्यू स्पोर्ट्स क्लब मेकली इवर संयोगदल्लि हम्मिकोंडिरुव अंतरराज्य मट्टद पुरुषर कबड्डी पंद्याट एरडने दिनद कोनेय घट्ट दौड़ विभागदल्लि चैत राष्ट्रीय आटगार वेगद दाळिगर कादु नडुव निरीक्षे नम पंद्य संपूर्ण डेकोरेशन कल्पिसिक जयमा कली डेकोरेटर चिंचली मार्गदर्शक नम तीव विभाग तरबेदार संजीव मसल सरबर डेकोरेशन अर्पी मार इन अंतिम निर्णय कबड्डी नियम उल्लंघने का दर्शन आगत स्कोर अपडेट हसिरु गाड़ बंद तमगे वार्निंग सिगुत्तदे हळदी गाड़ बंद पंद्यदिंद एरडु निमिष अंकद होरगडे रेड गाड़ बंद मेकली कबड्डी वैभवदिंद मने कडेगे डू आर डाई माधु इल्लवे बडी मुट्टिकोंडु बा इल्लाद्रे अंकणदिंद आचेगे नडी समय बेड़े बड़ा नल्वत्तेंट कैमरा प्रो कबड्डी मिस्टेक आगता इले वंद कैमरा ऐति मिस्टेक आगोद सहज रोचक चेतन अभिषेक शिक्षण संस्था क्रीडा क्षेत्र शिक्षण क्षेत्र तन गुर्तिकलवास मूडबिद्रे कबड्डी तरबे पड़ी पीयू कॉलेज विद्यार्थी अभिषेक बहुत रोचकते पंद सकता सोतरे हद्न सवि बरतरे सवि इला सवि हरसास सूपर टेकल नाकु मध्य पंद मैदान मतम चेतन दाड़ी नागा प्रदीप मध्य हालप अदर मध्य चेतन दाड़ी मतम नागराज बरदाली निधान गतिफेन्सार सूपर अंक
अभूतपुर जनसागर मूड बरती कबड्डी वैभव सीजन बहुत वापस दिन इंजुरी बल्ता ग्राम बदली बदली आटगारे अवकाश कल सेकेंड रैंड तड़े तटी वाद नानून मुटदेन दाड़ीगर वादे डिपेडर नु इन मुटी नोड़ वाद नम अंपायर हद्दीन कण सुपर टकल्ला अवाच शब्द पद बलसबार अंकण दिन कंड बंद अंकण आचे हम आड़े अंतर वेदिक आगमु दिन सतत मार्गदर्शन नम एर दिन पंद्यवल बहुत अभूतपुर निरूपणे कल नमेल मार्गदर्शक नम ने गुर के प्रकाश सरवर्गू कूड़ा नम तरवा अनंत कोटि कोटि नम आरसीबी फैंस आरसीबी फैंस यार सौंड बरता अभिषेक इन साकु समय बाकी समय अंत
ಯಾಕಂದ್ರೆ ಇದು ಮೂರು ಅಕ್ಷರದ ಆಟ ಕಬಡ್ಡಿ ಆಟ ಮೂರು ಬಿಸಿಲಿದ್ದಂಗೆ ಆಹಾ ಕಬಡ್ಡಿ ಅಭಿಮಾನಿಗಳು ಬಹಳ ಒಂದು ಮಂದ ಆಸದಿಂದ ಪಂದ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ ಎಸ್ ಹಾಗಾದ್ರೆ ನಮ್ಮ ಮೆಕ್ಲಿ ಸೌಂಡ್ ಎಲ್ಲಾ ಕಡೆ ಕೇಳಿಸಬೇಕಲ್ಲ ಇದು ಅಲ್ಲ ಇದು ಬೇರೆ ಕಡೆ ಅಲ್ಲ ನಮ್ಮ ಆರ್ಸಿಬಿ ತಂಡಕ್ಕೆ ಜೈಕಾರ ಕೊಡ ರೆಡಿನಾ ಎಸ್ ಆರ್ಸಿಬಿ साकु अनुभवार चिंचल कबड्डी तरबे जो भारतीय क्रीडा प्राधिकार धारवाड़ साई हॉस्टेल वर्ष कबड्डी तरबे पड़े एर वर्ष अलवास तरबे पड़े चिंचल मूल आटगार कुस्ती कूड़ा बरता है शक्ति प्रदर्शन कूड़ा आता है हद्द निमिष बिग बॉस समय अल मेकली कबड्डी समय मुंदिना पंद्यदल्ली नम्म प्रेक्षकरु नाम जप माड्ता इद्दारे वीटल वीटल अंत वीटल अवरु पंद्य वीक्षणे माड्ता इद्दारे नमगे फैनल्ली यारु बर्तारे नावु यावुदु ट्रोफि ओय्युदु अंत मने कडेगे वीटल अवरु स्वल्प अभिमानिगळ अंत बरबेकु तावुगळु नागडोरिन स्वामिगळु ಹಾಲೇಲಿ ಬರ್ತಾ ಅಪ್ರೋ ನಿಮ್ಮನ ಯುದ್ಧ ಮಾಡ್ತಿರಲಿ ಬರಿ ನೀವು ಯುದ್ಧ ಮಾಡ್ರಿ ಜಲಂ ದಾಗ ಬಾಟ್ ಕೊಂಡಾಡ ಹಾಲೇ ಬಾ ಹಾಲೇ ಬಾ ನಾನು ಯಾಕೋ
हाई वोल्टेज पंद्य महालक्ष्मी नागवर्तना सिद्धते आगिरबेकु ऐदे निमिष टाइम इदे याकंद्रे समय बहळ आगिदे 11:22 इन्नु फैनल पंद्य बाकी इदे शुक्रार सत्य माड़ा दयविट्टु इवत्तु शनिवार ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ ಎರಡೂ ತಂಡದಲ್ಲಿ ಸಾಕಷ್ಟು ಪಂದ್ಯ ಆಡಿದ ಅನುಭವ ಇಲ್ಲಿ ಮಧ್ಯಂತರ ಅವಧಿ ಬರ್ತಾ ಇದೆ ಹಾಫ್ ಟೈಮ್ ಮಧ್ಯಂತರ ಅವಧಿ ಆಗ್ತಾ ಇದೆ ನಂತರ ಸ್ಕೋರ್ ಇವರ ಜೈ ಮಾತಳಿ ಚಿಂಚಲಿ 18 ನ್ಯೂ ಸ್ಪೋರ್ಟ್ಸ್ ಕ್ಲಬ್ ಮೇಕಳಿ 15 ಲೀಡಿಂಗ್ ಬೈ 3 ಪಾಯಿಂಟ್ಸ್ ಗೋಲ್ ಟು ಚಿಂಚಲಿ ಆರಂಭದ ಮೊದಲೇ ದಾಳಿಯಲ್ಲಿ ಅಜಯ್ ಅವರ ದಾಳಿ ಕಾದು ನಿಲ್ವ ನಿರೀಕ್ಷೆ ನಮ್ಮ ಎಲ್ಲ ಸಂಘಟಕರೇ ಅಲ್ಲಿದ್ದಾರೆ ಆಯೋಜಕರು ಪಂದ್ಯ ಮುಗಿದ ನಂತರ ನಮ್ಮ ಸಂಘಟನಾ ಸಮಿತಿಯ ಕೋಣೆಗೆ ಬರಬೇಕು ವೇಗದ ಆಳಿಗಾರ ನಮ್ಮ ಮೇಕಳಿ ತಂಡಕ್ಕೆ ನುಂಗಲಾರದ ತುತ್ತು ಅದು ನೋಡಬೇಕು ಸತತ ಪ್ರಯತ್ನದಲ್ಲಿ ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ 19:15 ರ ಮಧ್ಯ ಪಂದ್ಯ ಮೈದಾನದಲ್ಲಿ 4 ಅಂಕದ ಅಂತರ ಕಾಯ್ದುಕೊಳ್ತಾ ಇದೆ ಜೈ ಮಾಕಳಿ ಚಿಚ್ಚಲಿ ತಂಡ ಸಾಕಷ್ಟು ಮುನ್ನಡೆ ಕಾಯ್ದುಕೊಳ್ತಾ ಇದೆ ಪಂದ್ಯದ ಗತಿ ಯಾವ ಸಮಯದಲ್ಲಿ ಬದಲಾವಣೆ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ ಒಂದು ಕಡೆ ಅನಿಲ ಒಂದು ಕಡೆ ಪ್ರದೀಪ ಮಧ್ಯದಲ್ಲಿ ಚೇತನ ಅಚ್ಚರಿ ತಾಕ ಹಕ್ಕ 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 ಇಲ್ಲಿ ಸ್ವಲ್ಪ ತೂಕದಲ್ಲಿ ವ್ಯತ್ಯಾಸ ಅನಿಲ್ ಅವರು 60 ಕೆಜಿ ಇದ್ರೆ ಚೇತನ್ ಅವರು 75 ಕೆಜಿ ಇದ್ದಾರೆ ಎಲ್ಲ ನಮ್ಮ ಬೆಳಗಾವಿ ವಿಭಾಗದ ಆಟಗಾರರಿಗೆ ಒಂದು ಸುವರ್ಣ ಅವಕಾಶ ಬಾಗಲಕೋಟೆ ಜಿಲ್ಲೆಯ ಬೆಳಗಿ ತಾಲೂಕಿನ ಭಾರತದ ಇತಿಹಾಸ ಪುಟ ತಿರುವಿ ನೋಡಿದಾಗ ನಮಗೆ ನೆನಪಾಗುವುದು ಹಲಗಲಿ ಬೇಡರು ಆ ಒಂದು ಗ್ರಾಮದಲ್ಲಿ ದಿನಾಂಕ 20, 21, 22, 23 ಬೆಳಗಾವಿ ವಿಭಾಗ ಮಟ್ಟದ ಪ್ರೋ ಕಬಡ್ಡಿ 35,000 ಬೆಟ್ಟಿಂಗ್ ಇದೆ ನಾಳೆ ದಿನ ನಾವು ಕೂಡ ಹಲಗಲಿ ಪ್ರೋ ಕಬಡ್ಡಿ ಪಂದ್ಯಾಟದಲ್ಲಿ ಒಂದು ತಂಡವನ್ನು ಖರೀದಿ ಮಾಡಿದೀವಿ ಆ ಒಂದು ಪಂದ್ಯಾವಳಿ ಕೂಡ ತಮಗೆ ಸಮಯ ಸಿಕ್ಕರೆ ನೋಡಲಿಕ್ಕೆ ಆಗಮಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ
24 15 34 15 ಇನ್ ಫೇವರ್ ಆಫ್ ಚಿಂಚಲಿ. ನಾಗನೂರ್ ತಂಡದವರು ತಯಾರದಲ್ಲಿರಬೇಕು. ಈಚ್ ಒನ್ ಪಾಯಿಂಟ್ ಕೂಡ ಸ್ವಲ್ಪ ಆದ ಕಾರಣ ಎರಡೂ ಕಡೆಗೆ ಬಂದದ್ದು ಅಂಕ. ಆಟಗಾರರಿಗೆ ಕಾವಾಗಿದೆ, ಯಾರು ಕೂಡ ಆಟದ ಭಾವಿಸ ಬೇಡಿ. ಯಾಕಂದ್ರೆ ಮನುಷ್ಯಾಗ ದೇಹ ಕತ್ತಿದಾಗ ಯಾರು ಏನ್ರಿ ಅಂದ್ರೆ ತಾಪ ಆಗ್ತದೆ ಜಾಸ್ತಿ. ಅದಕ್ಕೆ 15 ನಿಮಿಷ ಪಂದ್ಯ ಆಡೋದಂದ್ರೆ ಅದು ಸಹಜ ಅಲ್ಲ. ಒಂದು ಕೆಲವೊಂದು ಜನರಿಗೆ ಹಿಂದಿನ ದಾಳಿಯಲ್ಲಿ ಒಂದು ಬೌತ್ ಔಟ್ ಕೊಟ್ಟ ತಕ್ಷಣ ಸ್ವಲ್ಪ ಮಿರಾಕ್ಲೆಸ್ ಆಗಿರ್ಬೋದು. ಪ್ರಸ್ತುತ ಪ್ರೊ ಕಬಡ್ಡಿ 9 ಆವೃತ್ತಿಯಲ್ಲಿ ನಿಯಮಾವಳಿ ಬದಲಾಗಿದೆ, ಆದರೆ ನಮ್ಮ AKPI ರೂಲ್ ನಲ್ಲಿ ಇನ್ನೂ ಬದಲಾವಣೆ ಆಗಿಲ್ಲ. ಆದ ಕಾರಣ ನಮ್ಮ ನಿರ್ಣಾಯಕರು ಬೌತ್ ಔಟ್ ಕೊಟ್ಟರು ಪ್ರೊ ಕಬಡ್ಡಿ ನಿಯಮಾವಳಿಯಲ್ಲಿ. ಯಾಕಂದ್ರೆ ಹಿಂದಿನ ಪ್ರೊ ಕಬಡ್ಡಿ 8 ಆವೃತ್ತಿಯಲ್ಲಿ ಒಂದು ಪ್ರೊ ಕಬಡ್ಡಿಯಲ್ಲಿ ಅದ್ಭುತ ಸಮಸ್ಯೆ ಉಂಟಾಗಿತ್ತು. ಪಂದ್ಯ ಇಲ್ಲಿ ಕೈ ಬಿಡ್ತಾ ಇದೆ. ಮುತ್ತು ಅಣ್ಣ ಎಲ್ಲಪ್ಪನ್ನ ಕರಿತಾ ಇದ್ದಾರೆ. ಈಗ ಸಮಾಧಾನ ಉಳಿದ ಓಡ ಓಡ ಬೇಡ ಅಂತ ಹತ್ತ ಹತ್ತೈತೆ ಕೈ ಬಿಡ್ತೈತೆ ಬಟ್ಟೆ ಹತ್ತ ಐತಿ ಅಕ್ಕ ನೋಡ ನೋಡ ನೋಡ್ತಾರೋ ಎಲ್ಲಾರು ಹಾಲಲ್ಲಿ ಏನ್ ಹಾಕೊಂತಿದ್ದೀಯೋ ಇಂಜುರಿಯಿಂದ ಬಳಲುತ್ತಿರುವ ಹಾಲಪ್ಪ ಬರಿಗೈಯಿಂದ ವಾಪಸ್ ಪೈಸೆ ಐತೆ. ಅದು ಮತ್ತೆ ಏನ್ ಕೊಡ್ತಾರೆ ಹಾಲಲ್ಲಿ ಕೇಸರಿ ಹಾಕೊಂಡು ಹದಿನೇಳು 2 34 ಅರ್ಧಕ್ಕಿಂತ ಅರ್ಧ ಮುನ್ನಡೆಯಲ್ಲಿ ಚಿಂಚಲಿ. ಮರಯ್ಯ ಮಂಜಾಳ ಒಳಗೆ ಮತ್ತೆ ಅದ್ರ ಜೊತೆ ಬದ್ನೆಕಾಯಿ ಸಿಕ್ಕರ್ನಿ ಬಾಟ ಹೊಡೆದ ಹೊಡೆದು ರಾಸ್ ಕಟ್ಟಿ ಆಮಣವರ ಬಹುಶಃ ನಮ್ಮ ಪ್ರೌಢಶಾಲೆಯ ವಿದ್ಯಾರ್ಥಿ ಅನಿಸ್ತದ ಅಮ್ಮನವ್ರ ಸರ್ ಡೈಲಾಗ್ ಹೊಡೆದು ಬಾಕ್ಲೈನ್ ಮುಟ್ಟಲಿಕ್ಕೆ ಅವಕಾಶವಿಲ್ಲ. ನಾಗರಾಜನಿಂದ ಬಂತು ಮಿಸ್ಟರ್ ಎಂಕಲ್ ಹೋಲ್ಡ್ಗೆ ಪ್ರಯತ್ನ, ಆದರೆ
ಅಡ್ಡ ನಿಂತಿರು ಪಾಪ ನಡ್ಕಿಂತ ಸಣ್ಣ ಮಗಳ ನಿಂತು ಹತ್ರ ಹೋದ ನಾನು ಮೈಟ್ಯಾಗ ಹೋಗೈತೆ ನಾನು ಸೆಪ್ರೇಟ್ ಹೋ ಪದ್ಯ ಕೊನೆ ಹಂತಕ್ಕೆ ಸಾಗ್ತಾ ಇದೆ ಪದ್ಯದ ಮೇಕ್ಲಿ ಪದ್ಯ ಕೈಯಿಂದ ತಪ್ಪಿದೆ ಜಯದ ಹಾದಿಯಲ್ಲಿ ಮ್ಯಾಚ್ ಇದೋರ್ ವೀಣ್ ಬಾಯ್ ಚಿಂಚಲಿ ಚಿಂಚಲಿ ಬಾಯ್